Hi, hello everyone. This is Sidish Kumar, working as Assistant Professor in Commerce, GFGC Mitigation. Welcome to the Digital Learning Platform powered by Directorate of Collegiate Education, Government of Karnataka. Hi, hello everyone. This is Sidish Kumar. In this session, we are going to talk about the topics called associations and what is the procedure and precautions to be taken by the banker while opening and operating the account of association. So, ivattina class alli association bagge matte association na account na open madanta sandarbhadalli matte adanna operate madanta sandarbhadalli bankaru enella precautions na tagobeku annodanna tilkonana. So, let's start the session. Firstly, let us know what is this association. See, association is nothing but group of people who come together for performing a particular objective for achieving a particular task. So one particular objective anna achieve madodakke athwa one particular task anna perform madodakke group of people mundakke bandre anta one group of people ne illi association anta karithive. So sometimes non-trading organizations or non-profit organizations such as associations, clubs and societies and etc. Are registered under Societies Registration Act 1860 and Cooperative Societies Act. ಸೊ ಕೆಲವೊಂದು ಬಾರಿ ಈ ಒಂದು ಅಸೋಸಿಯೇಷನ್ಸ್ ಆಗಲಿ ಅಥವಾ ಕ್ಲಬ್ಸ್ ಆಗಲಿ ಅಥವಾ ಸೊಸೈಟೀಸ್ ಆಗಲಿ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರ ಅಥವಾ ಕೋಆಪರೇಷನ್ ಸೊಸೈಟೀಸ್ ಆಕ್ಟ್ ಪ್ರಕಾರ ರಿಜಿಸ್ಟ್ರೇಷನ್ ಅನ್ನು ಪಡಿತವೆ. ಸೊ ರಿಜಿಸ್ಟ್ರೇಷನ್ ಪಡೆದ ನಂತರ ಅದಕ್ಕೆ ಒಂದು ಲೀಗಲ್ ಸ್ಟೇಟಸ್ ಅನ್ನೋದು ಸಿಗುತ್ತೆ. ಅಂಡ್ ಅನ್ ಅಸೋಸಿಯೇಷನ್ ರಿಜಿಸ್ಟರ್ಡ್ ಅಂಡರ್ ಎನಿ ಆಫ್ ದೀಸ್ ಆಕ್ಟ್ಸ್ ಗೆಟ್ಸ್ ಎ ಲೀಗಲ್ ಎಂಟಿಟಿ ಸಪರೇಟ್ ದಟ್ ಆಫ್ ಇಟ್ಸ್ ಮೆಂಬರ್ಸ್ ಅಂಡ್ ಹೆನ್ಸ್ ಇಟ್ ಕ್ಯಾನ್ ಎಂಟರ್ ಇನ್ ಟು ಎನಿ ಕಾಂಟ್ರಾಕ್ಟ್ ಇನ್ ಇಟ್ಸ್ ಓನ್ ನೇಮ್ ಅಂಡ್ ಕ್ಯಾನ್ ಸೂ ಅಂಡ್ ಕ್ಯಾನ್ ಬಿ ಸೂಡ್. ಸೊ ಒನ್ಸ್ ದ ಆರ್ಗನೈಸೇಷನ್ ಹ್ಯಾಸ್ ಟೇಕನ್ ರಿಜಿಸ್ಟ್ರೇಷನ್ ಅಂಡ್ it will be given a separate legal status and it is totally different from its members. So ile once the association ke registration sikka nantara adike ondu separate legal status sigutte. So separate legal status adralli iruvanta vyaktigalinda vibhinnavagirutte. Now let us see what are the precautions to be taken by the banker while dealing with the association account. So association account anna open madanta sandarbhadalli athwa operate madanta sandarbhadalli bankaru enella rithiya precautions anna tagobeku annadanna iga nodona. So you could see over the screen, the first thing is that banker should examine the registration certificate of the association and satisfy himself that the association is properly registered. So ile bankaru kutagi association registered agidiya illva annadanna check madbekagutte. So ile association registered agidre adu ond registration ಸರ್ಟಿಫಿಕೇಟ್ ಅನ್ನು ಪಡಿಬೇಕಾಗುತ್ತೆ. ಪಡೆದು ಅದು ಯಾವ ಡೇಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅಂಡ್ ಅದರ ನೇಚರ್ ಏನು ಅಂಡ್ ಆ ಒಂದು ಅಸೋಸಿಯೇಷನ್ ಯಾವ ಒಂದು ಆಬ್ಜೆಕ್ಟಿವ್ ಗೋಸ್ಕರ ಆಗಿದೆ, ಈ ಎಲ್ಲ ಡೀಟೇಲ್ಸ್ ಅನ್ನ ಆತ ಪರಿಗಣಿಸಬೇಕಾಗುತ್ತೆ, ಗಮನಿಸಬೇಕಾಗುತ್ತೆ ಅಂಡ್ ಖುದ್ದಾಗಿ ಪರಿಶೀಲಿಸಬೇಕಾಗುತ್ತೆ. ಸೊ ಅದರ ಜೊತೆಗೆ in case the association is not registered, the banker should examine a declaration to the effect from the association. Suppose a association enadru ರಿಜಿಸ್ಟ್ರೇಷನ್ ಆಗಿಲ್ಲ ಅಂದಲ್ಲಿ, ಸೊ ಇಲ್ಲಿ ಅಸೋಸಿಯೇಷನ್ ಅನ್ನೋದು ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಥವಾ ಕೋಆಪರೇಟಿವ್ ಸೊಸೈಟೀಸ್ ಆಕ್ಟ್ ಯಾವುದೋ ಒಂದು ಆಕ್ಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸಪೋಸ್ ಏನಾದರೂ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಸಂದರ್ಭದಲ್ಲಿ, ಸೊ ಬ್ಯಾಂಕರ್ ಶುಡ್ ಗೆಟ್ ಎ ಡಿಕ್ಲರೇಷನ್ ಫಾರ್ ದಟ್. ಸೊ ಆ ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊಳ್ಳೋದಕ್ಕೆ ಒಂದು ಡಿಕ್ಲರೇಷನ್ ಫಾರ್ಮ್ ಅನ್ನ ಆ ಒಂದು ಆಫೀಸ್ ಬೇರರ್ಸ್ ಇಂದ ಪಡಿಬೇಕಾಗುತ್ತೆ. ಸೊ ಅಸೋಸಿಯೇಷನ್ ಆಫೀಸ್ ಬೇರರ್ಸ್ ಇಂದ ಒಂದು ಡಿಕ್ಲರೇಷನ್ ಅನ್ನ ಬ್ಯಾಂಕರು ಪಡಿಬೇಕಾಗುತ್ತೆ, ಸ್ಟೇಟಿಂಗ್ whether the association is registered or not. If not registered, what is the reason for not registration, restating the association, and of course what are the nature of the association and what is the objective of the association, and different things regarding the association. And the next one is that banker should obtain a list of managing committee members and copy of resolution of the managing committee of association authorizing the opening of an account with the bank. ಸೊ ಇಲ್ಲಿ ಲಿಸ್ಟ್ ಆಫ್ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸ್ ಯಾರಿದ್ದಾರೆ, ಸೊ ಆ ಒಂದು ಲಿಸ್ಟ್ ಅನ್ನ ಬ್ಯಾಂಕರು ಪಡಿಬೇಕಾಗುತ್ತೆ. ಸೊ ಅಸೋಸಿಯೇಷನ್ನ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸ್ ಯಾರೆಲ್ಲ ಇದಾರೋ ಅವರ ಒಂದು ಲಿಸ್ಟ್ ಅನ್ನ ಬ್ಯಾಂಕರು ಪಡಿಬೇಕಾಗುತ್ತೆ. ಜೊತೆಗೆ ದ ಬ್ಯಾಂಕರ್ ಶುಡ್ ಆಲ್ಸೋ ಗೆಟ್ ಎ ಕಾಪಿ ಆಫ್ ರೆಸೊಲ್ಯೂಷನ್. ಸೊ ಇಲ್ಲಿ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸು ಎಲ್ಲ ಸೇರಿ ಒಂದು ಮೀಟಿಂಗ್ ಅನ್ನು ಮಾಡಿ ಯಾವ ಅಕೌಂಟ್ ಅನ್ನು ಓಪನ್ ಮಾಡಬೇಕು, ಅಕೌಂಟ್ ಅನ್ನು ಯಾರು ನೋಡ್ಕೋಬೇಕು, ಅಕೌಂಟ್ ಅನ್ನು ನೋಡ್ಕೊಳಕ್ಕೆ ಯಾರು ಅರ್ಹರು, ಮತ್ತೆ ಅಕೌಂಟ್ ಅನ್ನು ಎಷ್ಟು ದಿನಗಳವರೆಗೂ ಮೇಂಟೈನ್ ಮಾಡಬೇಕು, ಅಕೌಂಟ್ ಅಲ್ಲಿರುವಂತಹ ಒಂದು ವ್ಯವಹಾರಗಳು ಯಾವ ರೀತಿ ಇರಬೇಕು, ಬಾರೋಯಿಂಗ್ ಪವರ್ಸ್ ಯಾವ ರೀತಿ ಇರುತ್ತೆ, ಅಂಡ್ ಅದು ಇನ್ವೆಸ್ಟ್ಮೆಂಟ್ ಪಾಲಿಸಿಸ್ ಯಾವ ರೀತಿ ಇರುತ್ತೆ, ಇವೆಲ್ಲ ಕೂಡ ಚರ್ಚಿಸಿ ಮ್ಯಾನೇಜಿಂಗ್ ಕಮಿಟಿ ಒಂದು ರೆಸೊಲ್ಯೂಷನ್ ಅನ್ನು ಪಾಸ್ ಮಾಡಿರುತ್ತೆ. ಸೊ ಆ ಒಂದು ಮ್ಯಾನೇಜಿಂಗ್ ಕಮಿಟಿ ಪಾಸ್ ಮಾಡಿರುವಂತಹ ಒಂದು ರೆಸೊಲ್ಯೂಷನ್ ಕಾಪಿಯನ್ನು ಬ್ಯಾಂಕರು ಪಡಿಬೇಕಾಗುತ್ತೆ. ಸೊ ಬೈ ದಟ್ ದ ಬ್ಯಾಂಕರ್ ಶುಡ್ ಎಕ್ಸಾಮೈನ್ ವೆದರ್ ಹೂ ಈಸ್ ಆಥರೈಸ್ಡ್ ಟು ಆಪರೇಟ್ ದಿ ಅಕೌಂಟ್ ಆಫ್ ದಿ ಅಸೋಸಿಯೇಷನ್ ಅಂಡ್ ವೆದರ್ ಹೀ ಈಸ್ ಎಲಿಜಿಬಲ್ ಟು ಗೆಟ್ ದಿ ಲೋನ್ ಫೆಸಿಲಿಟಿ ಅಂಡ್ ಆಫ್ ಕೋರ್ಸ್ ಟು
what extent that authorized person is eligible to operate the account. So ಇದರಿಂದ ಬ್ಯಾಂಕರ್ಗೆ ಯಾರು ಆಥರೈಸ್ ಆಗಿರ್ತಾರೋ ಅಕೌಂಟನ್ನು ಇನ್ನು ಆಪರೇಟ್ ಮಾಡೋದಕ್ಕೆ ಅದನ್ಗಿರುವಂಥ ಪವರ್ಸ್ ಯಾವುದು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಅಕೌಂಟಲ್ಲಿ ಓವರ್ ಡ್ರಾಫ್ಟ್ ಫೆಸಿಲಿಟಿ ಪಡೆಯಬಹುದಾ ಅಥವಾ ಏನು ಲೋನ್ ವ್ಯವಸ್ಥೆಯನ್ನು ಪಡೆಯಬಹುದಾ ಇವೆಲ್ಲ ಕೂಡ ಬ್ಯಾಂಕರ್ಗೆ ಗೊತ್ತಾಗುತ್ತೆ. ಸೊ ದಟ್ ದ ಬ್ಯಾಂಕರ್ ಶುಡ್ ಗೆಟ್ ಎ ರೆಸೊಲ್ಯೂಷನ್ ಕಾಪಿ ಫ್ರಮ್ ದಿ ಮ್ಯಾನೇಜಿಂಗ್ ಕಮಿಟಿ ಆಫ್ ದಿ ಅಸೋಸಿಯೇಷನ್. ಆ್ಯಂಡ್ ಆಫ್ ಕೋರ್ಸ್ ಯು ಶುಡ್ ಕೀಪ್ ಎ ಕಾಪಿ ಆಫ್ ದಿ ಮ್ಯಾನೇಜಿಂಗ್ ಕಮಿಟಿ ರೆಸೊಲ್ಯೂಷನ್ ಫಾರ್ ದಿ ಫ್ಯೂಚರ್ ರೆಫರೆನ್ಸ್. And the next one is that bankers should obtain the duly attested personal signatures of the office bearers of the association who are authorized to operate the account. So bankers should also get, most importantly, personal signatures of the office bearers of the association who are authorized to operate the account. So account na operate madodakke yava ondu office bearers authorized agirtaro, so avara ondu personal signature na bankaru padibekagutte. Because in the future the banking activities totally taken care of by the authorized ಆಫೀಸ್ ಬೇರರ್ಸ್. ಸೊ ಅವರ ಒಂದು ಸ್ಪೆಷಲ್ ಸಿಗ್ನೇಚರ್ ಬೇಕೇ ಬೇಕಾಗುತ್ತೆ. ಸೊ ಅದಕ್ಕೆ ಬ್ಯಾಂಕ್ ಶುಡ್ ಗೆಟ್ ದ ಸ್ಪೆಷಲ್ ಸಿಗ್ನೇಚರ್ಸ್ ಆಫ್ ದಿ ಆಫೀಸ್ ಬೇರರ್ಸ್ ಆಫ್ ದಿ ಅಸೋಸಿಯೇಷನ್ ಹೂ ಆರ್ ಅಥರೈಸ್ಡ್ ಟು ಆಪರೇಟ್ ದಿ ಅಕೌಂಟ್. ಅಂಡ್ ನೆಕ್ಸ್ಟ್ ಒನ್ ಇಸ್ ದಟ್ ಯು ಕುಡ್ ಸಿ ಓವರ್ ದ ಸ್ಕ್ರೀನ್ ಯು ಶುಡ್ ಗೆಟ್ ಎ ಕಾಪಿ ಆಫ್ ಕಾನ್ಸ್ಟಿಟ್ಯೂಷನ್ ಬೈ ಲಾಸ್ ಆಫ್ ದಿ ಅಸೋಸಿಯೇಷನ್ ಅಂಡ್ ಅಸರ್ಟೈನ್ ದಿ ಬಾರೋಯಿಂಗ್ ಪವರ್ಸ್ ಆಫ್ ದಿ ಅಸೋಸಿಯೇಷನ್. ಬ್ಯಾಂಕ್ ಶುಡ್ ಗೆಟ್ ಎ ಕಾಪಿ ಆಫ್ ಕಾನ್ಸ್ಟಿಟ್ಯೂಷನ್ ಆರ್ ಬೈ ಲಾಸ್ ಆಫ್ ದಿ ಅಸೋಸಿಯೇಷನ್. ಇಲ್ಲಿ ಬ್ಯಾಂಕರು ಅಸೋಸಿಯೇಷನ್ ನ ಒಂದು ಬೈಲಾಸ್ ನ ಒಂದು ಪ್ರತಿಯನ್ನ ಪಡಿಬೇಕಾಗುತ್ತೆ, ಅಥವಾ ಅದರ ಒಂದು ಯಾವ ರೀತಿ ಕಾನ್ಸ್ಟಿಟ್ಯೂಷನ್ ಇದೆ, ಯಾವ ರೀತಿ ಅವ್ರ ಕಾನ್ಸ್ಟಿಟ್ಯೂಷನ್ ಬರ್ಕೊಂಡಿದ್ದಾರೆ ತಮ್ಮ ಅಸೋಸಿಯೇಷನ್ ಗೆ ಸಂಬಂಧಪಟ್ಟಂತೆ, ಅದರ ಒಂದು ಕಾಪಿಯನ್ನ ಬ್ಯಾಂಕರು ಪಡಿಬೇಕಾಗುತ್ತೆ. ಬಿಕಾಸ್ ಇನ್ ದ ಫ್ಯೂಚರ್ ಬ್ಯಾಂಕಿಂಗ್ ಆಕ್ಟಿವಿಟೀಸ್ ನಡೆಸುವಂತ ಸಂದರ್ಭದಲ್ಲಿ ಅಸೋಸಿಯೇಷನ್ ಗೆ ಏನೆಲ್ಲ ಲಿಮಿಟ್ಸ್ ಇರುತ್ತೆ ಅಥವಾ ಏನೆಲ್ಲ ಬೌಂಡರಿ ಇದೆ, ಆ ಬೌಂಡರಿಯಲ್ಲೇ ಅಸೋಸಿಯೇಷನ್ ತಮ್ಮ ಬ್ಯಾಂಕಿಂಗ್ ವ್ಯವಹಾರಗಳನ್ನ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಬ್ಯಾಂಕರ್ ಇನ್ ಆರ್ಡರ್ ಟು ನೋ ವಾಟ್ ಆರ್ ದ ರಿಸ್ಟ್ರಿಕ್ಷನ್ಸ್ ಅಂಡ್ ವಾಟ್ ಆರ್ ದ ಲಿಮಿಟೇಷನ್ಸ್ ಆಫ್ ದಿ ಅಸೋಸಿಯೇಷನ್. ಸೊ ಅಸೋಸಿಯೇಷನ್ ಲಿಮಿಟೇಷನ್ಸ್ ಅಸೋಸಿಯೇಷನ್ ನ ರಿಸ್ಟ್ರಿಕ್ಷನ್ಸ್ ಏನಿದೆ ಅಂಡ್ ಅಸೋಸಿಯೇಷನ್ ಯಾವ ಎಕ್ಸ್ಟೆಂಟ್ ವರ್ಗೂ ಬ್ಯಾಂಕಿಂಗ್ ವ್ಯವಹಾರಗಳನ್ನ ನಡೆಸಬಹುದು ಇವೆಲ್ಲ ತಿಳ್ಕೋಬೇಕು ಅಂದ್ರೆ ಬ್ಯಾಂಕ್ ಶುಡ್ ಗೆಟ್ ಎ ಬೈಲಾಸ್ ಕಾಪಿ ಆರ್ ಎ ಕಾಪಿ ಆಫ್ ಕಾನ್ಸ್ಟಿಟ್ಯೂಷನ್ ಆಫ್ ದಿ ಅಸೋಸಿಯೇಷನ್. ಸೊ ಬ್ಯಾಂಕ್ ಖುದ್ದಾಗಿ ಇದರ ಒಂದು ಪ್ರತಿಯನ್ನ ಪಡಿಬೇಕಾಗುತ್ತೆ. ಆಲ್ಸೋ ದ ಬ್ಯಾಂಕ್ ಶುಡ್ ಕೀಪ್ ಎ ಸರ್ಟಿಫೈಡ್ ಕಾಪಿ ಆಫ್ ದಿ ಬೈಲಾಸ್ ಆಫ್ ದಿ ಅಸೋಸಿಯೇಷನ್ ಆರ್ ದಿ ಕಾನ್ಸ್ಟಿಟ್ಯೂಷನ್ ಆಫ್ ಅಸೋಸಿಯೇಷನ್ ಇನ್ ಹಿಸ್ ಸೇಫ್ ಕಸ್ಟಡಿ ಫಾರ್ ದಿ ಫ್ಯೂಚರ್ ರೆಫರೆನ್ಸ್. And the next one is that, and most importantly, the banker should see that no money of the association goes to the personal account of any office bearers of the association. So, yavade ond context alli office bearers yaru authorize agirtaro account na operate madodakke, so avara ond personal accounts ge ee ond association funds transfer aagdira bankaru nodkobekagutte. Because in majority of the cases the office bearers who are authorized to operate the association account may be taking undue advantage and they can transfer the funds of association to their own personal account. So the banker should be very careful and should stop such kind of misuse activities. So ile office bearers yaru iddaro avaru kelavondu bari en martare association na fund anna avaru on personal account ge transfer madakke prayatna padtare. So anta ondu activities anna bankaru tadibekagutte, adanna banker ಅಟ್ಮೋಸ್ಟ್ ಕೇರ್ ಆಗಿ ಅದನ್ನ ನೋಡ್ಕೋಬೇಕಾಗುತ್ತೆ, ಪ್ರಿಕಾಷನ್ಸ್ ಅನ್ನ ಅದಕ್ಕೆ ತಗೋಬೇಕಾಗುತ್ತೆ. ಸೊ ಅದಕ್ಕೆ ಬ್ಯಾಂಕರ್ ಶುಡ್ ಬಿ ವೆರಿ ಅಲರ್ಟ್ ಅಂಡ್ ಯು ಶುಡ್ ಸ್ಟಾಪ್ ಸಚ್ ಕೈಂಡ್ ಆಫ್ ನೋ ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಫಂಡ್ಸ್ ಆಫ್ ದಿ ಅಸೋಸಿಯೇಷನ್. ಅಂಡ್ ಆಲ್ಸೋ ಯು ಶುಡ್ ಎನ್ಶೂರ್ ದಟ್ ದಿ ಆಫೀಸ್ ಬೇರರ್ಸ್ ಆಫ್ ದಿ ಅಸೋಸಿಯೇಷನ್ ಆಥರೈಸ್ ಟು ಆಪರೇಟ್ ದಿ ಅಕೌಂಟ್ ಆರ್ ನೋ ದಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆಫ್ ದಿ ಬ್ಯಾಂಕಿಂಗ್ ಆಕ್ಟಿವಿಟೀಸ್ ಅಂಡ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸ್ ರಿಗಾರ್ಡಿಂಗ್ ಆಪರೇಟಿಂಗ್ ದಿ ಅಸೋಸಿಯೇಷನ್ ಅಕೌಂಟ್. ಬ್ಯಾಂಕರ್ ಯಾರು ದಟ್ ಮೀನ್ಸ್ ಅಸೋಸಿಯೇಷನ್ ಫಂಡ್ಸ್ ನ ಅಸೋಸಿಯೇಷನ್ ಅಕೌಂಟ್ ಅನ್ನ ಆಪರೇಟ್ ಮಾಡೋದಕ್ಕೆ ಮುಂದಕ್ಕೆ ಬಂದಿರ್ತಾರೋ ಆಫೀಸ್ ಬೇರರ್ಸ್, ಅವ್ರಿಗೆ ಬ್ಯಾಂಕ್ ನ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ತಿಳಿಪಡಿಸಬೇಕು ಅಂಡ್ ಬ್ಯಾಂಕ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅವರು ಫಾಲೋ ಆಗ್ತಿದ್ದಾರೆ ಅನ್ನೋದನ್ನ ಬ್ಯಾಂಕರು ಖಚಿತಪಡಿಸ್ಕೋಬೇಕಾಗುತ್ತೆ. ಅಂಡ್ ದ ನೆಕ್ಸ್ಟ್ ಒನ್ ಇಸ್ ದಟ್ ಆನ್ ದಿ ರಿಸೆಪ್ಟ್ ಆಫ್ ದಿ ನೋಟಿಸ್ ಆಫ್ ಡೆತ್ ಆರ್ ರೆಸಿಗ್ನೇಷನ್ ಆಫ್ ಎನಿ ಆಥರೈಸ್ಡ್ ಆಫೀಸ್ ಬೇರರ್ ಆಫ್ ದಿ ಅಸೋಸಿಯೇಷನ್, ಬ್ಯಾಂಕರ್ ಶುಡ್ ಸ್ಟಾಪ್ ದಿ ಆಪರೇಷನ್ಸ್ ಆನ್ ದಿ ಅಕೌಂಟ್ ಆಫ್ ಅಸೋಸಿಯೇಷನ್ ಅಂಟಿಲ್ ಹಿ ರಿಸೀವ್ಸ್ ಎ ಕಾಪಿ ಆಫ್ ರೆಸೊಲ್ಯೂಷನ್ ಫ್ರಮ್ ದಿ ಅಸೋಸಿಯೇಷನ್ ಅಪಾಯಿಂಟಿಂಗ್ ಅನದರ್ ಪರ್ಸನ್. ಸೊ ಇಲ್ಲಿ ಒನ್ಸ್ ಆಫೀಸ್ ಬೇರರ್ಸ್ ಯಾರು ಆಥರೈಸ್ ಆಗಿರ್ತಾರೋ ಅಕೌಂಟ್ ಅನ್ನು ನೋಡ್ಕೊಳೋದಕ್ಕೆ, ಸೊ ಅವರಲ್ಲಿ ಯಾರಾದರೂ ಒಬ್ರು ತೀರ್ಕೊಂಡ್ರೆ ಅಥವಾ ಯಾರಾದರೂ ಒಬ್ರು ರಿಸೈನ್ ಮಾಡಿದ್ರೆ, ಸೊ ಅಂತ ಒಂದು ಸನ್ನಿವೇಶದಲ್ಲಿ ಬ್ಯಾಂಕರು ಅಕೌಂಟ್ ವ್ಯವಹಾರಗಳನ್ನ ನಿಲ್ಲಿಸಬೇಕಾಗುತ್ತೆ. ದಟ್ ಮೀನ್ಸ್ ಅಸೋಸಿಯೇಷನ್ ಅಕೌಂಟ್ ಏನಿದೆ ಅದರಲ್ಲಿ ಬ್ಯಾಂಕಿಂಗ್ ವ್ಯವಹಾರಗಳನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕಾಗುತ್ತೆ ಅಂಟಿಲ್ ಬ್ಯಾಂಕರ್ ವಿಲ್ ಗೆಟ್ ಕನ್ಫರ್ಮೇಶನ್ ಫ್ರಮ್ ದಿ ಅಸೋಸಿಯೇಷನ್ ರಿಗಾರ್ಡಿಂಗ್ ವೆದರ್ ನ್ಯೂ ಪರ್ಸನ್ ವಿಲ್ ಬಿ ಅಪಾಯಿಂಟೆಡ್ ಇನ್ ದಟ್ ಪ್ಲೇಸ್ ಆರ್ ವೆದರ್ ದ ರಿಮೈನಿಂಗ್ ಆಥರೈಸ್ಡ್ ಪರ್ಸನ್ಸ್ ವಿಲ್ ಕಂಟಿನ್ಯೂ ದಿ ಅಕೌಂಟ್. ಸೊ ಇಲ್ಲಿ ಬ್ಯಾಂಕರು
ಕನ್ಫರ್ಮೇಶನ್ ಅನ್ನು ಪಡೆಯುವಂತವರೆಗೆ ಅಂದ್ರೆ ಅಸೋಸಿಯೇಷನ್ ಇಂದ ಒಂದು ಕನ್ಫರ್ಮೇಶನ್ ಅನ್ನು ಪಡೆಯುವಂತವರೆಗೆ ಅಂದ್ರೆ ಏನಂತ ವೆದರ್ ಹಳೆ ವ್ಯಕ್ತಿಗಳಲ್ಲಿ ಇರೋರು ಮತ್ತೆ ಆ ಅಕೌಂಟ್ ಅನ್ನ ನೋಡ್ಕೊಂತಾರ ಅಥವಾ ಹೊಸದಾಗಿ ಇನ್ನೊಬ್ಬ ಆಫೀಸ್ ಬೇರರ್ ಅನ್ನ ಅಥರೈಸ್ ಮಾಡ್ತಾರ ಆ ಒಂದು ಪ್ಲೇಸ್ಗೆ ಅನ್ನೋದನ್ನ ಒಂದು ಕನ್ಫರ್ಮೇಶನ್ ಅನ್ನ ಅಸೋಸಿಯೇಷನ್ ಕಮಿಟಿ ಮೆಂಬರ್ಸ್ ಇಂದ ಪಡೆದು ತದನಂತರ ಬ್ಯಾಂಕರು ಅಕೌಂಟ್ ಅನ್ನು ಆಪರೇಟ್ ಮಾಡೋದಕ್ಕೆ ಅಲೋ ಮಾಡಬೇಕಾಗುತ್ತೆ ಸೊ ಬ್ಯಾಂಕರ್ ಶುಡ್ ಎನ್ಶೂರ್ ದಟ್ ವೆದರ್ ನ್ಯೂ ಪರ್ಸನ್ ವಿಲ್ ಬಿ ಅಪಾಯಿಂಟೆಡ್ ಇನ್ ದ ಪ್ಲೇಸ್ ಆಫ್ ದಿ ಡಿಸೈಸ್ ಆರ್ ರಿಸೈನ್ ಆಫೀಸ್ ಬೇರರ್ ಆರ್ ವೆದರ್ ದ ರಿಮೈನಿಂಗ್ ಆಫೀಸ್ ಬೇರರ್ಸ್ ವಿಲ್ ಕಂಟಿನ್ಯೂ ದಿ ಅಕೌಂಟ್ ಸೊ ಇಲ್ಲಿ ಬ್ಯಾಂಕರು ಅದನ್ನು ಗಮನಿಸಬೇಕಾಗುತ್ತೆ ಸೊ ದಿಸ್ ಆರ್ ಅಬೌಟ್ ಅಸೋಸಿಯೇಷನ್ ಅಂಡ್ ಪ್ರಿಕಾಷನ್ಸ್ ಟು ಬಿ ಟೇಕನ್ ಬೈ ದ ಬ್ಯಾಂಕರ್ ವೈಲ್ ಡೀಲಿಂಗ್ ವಿತ್ ದಿ ಅಸೋಸಿಯೇಷನ್ ಅಕೌಂಟ್ ಸೊ ಹೋಪ್ ಯು ಲೈಕ್ ದಿಸ್ ಸೆಷನ್ ಆಲ್ಸೋ ಅಂಡ್ ಇಫ್ ಯು ವಾಂಟ್ ಟು ಸ್ಟಡಿ ಮಚ್ ಅಬೌಟ್ ದೀಸ್ ಟಾಪಿಕ್ಸ್ ಜಸ್ಟ್ ಗೋ ಥ್ರೂ ದ ರೆಫರೆನ್ಸಸ್ ವಿಚ್ ಐ ಹ್ಯಾವ್ ಕೋಟೆಡ್ ಓವರ್ ದಿ ಸ್ಕ್ರೀನ್ ದೀಸ್ ಆರ್ ಬೆಸ್ಟ್ ರೆಫರೆನ್ಸಸ್ ಫಾರ್ ಫರ್ದರ್ ಸ್ಟಡೀಸ್ ಅಂಡ್ ಫರ್ದರ್ ರಿಸರ್ಚ್ ಸೊ ಹೋಪ್ ಯು ಲೈಕ್ ದಿಸ್ ಸೆಷನ್ ಸೊ ದಿಸ್ ಸತೀಶ್ ಕುಮಾರ್ ಅಂಡ್ ಐ ವಿಲ್ ಬಿ ಬ್ಯಾಕ್ ವಿತ್ ದಿ ನೆಕ್ಸ್ಟ್ topic in the upcoming session. So until then, keep smiling. This is Satish Kumar signing out.